Now we shall continue the remaining part of the lesson, Justice Above Self. Nyaya ellarigintallu miginagiddu. We'll see the third paragraph. Before going to the third paragraph, I'll recap the previous second part. In the previous part, we have studied that the old aunt of Jhumar, she went to the panchayat, and the panchayat was held under the old banyan tree, and there she has chosen Angu Chaudhary as the head panch. And after that, when she has chosen Angu Chaudhary as the head panch, Jhumar felt very happy, because he thought that Angu Chaudhary is his best friend and he will help him in the justice. But Angu Chaudhary, when he was seated on the throne, when he was seated on the panchayat, as he was chosen as the head panch, there he had left the justice. He did not see his friend, only he has sought the justice. He judged the correct way. So the last what judgment he has given here is that aunt should stay with Argu, or else he must give the monthly allowance to her. If not, if he is not willing to give the monthly allowance, he has to give back the property of the old aunt. The decision process. ಇಲ್ಲಿ ನಾವು ನೋಡ್ತೇವೆ, ಓಲ್ಡ್ ಆಂಟ್ ಪಂಚಾಯತಿ ಹತ್ರ ಹೋಗ್ತಾಳೆ, ಪಂಚರೆಲ್ಲ ಸೇರಿಕೊಂಡು ತಮ್ಮ ತೀರ್ಪನ್ನು ಕೊಡುತ್ತಾರೆ. ಆಗ ಆ ಒಂದು ಪಂಚಾಯತಿ ಕಟ್ಟೆಯಲ್ಲಿ ಸೇರಿದಾಗ ಆಂಟಿ ಏನು ಮಾಡ್ತಾಳೆ, ಹೆಡ್ ಪಂಚ್ ಅಂತ ಅಲ್ಗು ಚೌಧರಿಯನ್ನೇ ಆರಿಸ್ಕೊಳ್ತಾಳೆ. ಅಲ್ಗು ಚೌಧರಿಯನ್ನೇ ತನ್ನ ಹೆಡ್ ಪಂಚ್ ಆಗಿ ಆರಿಸ್ಕೊಂಡಾಗ ಈ ಕಡೆ ಜುಮನ್ಗೆ ತುಂಬ ಸಂತೋಷ ಆಗ್ತದೆ. ಯಾಕೆಂದ್ರೆ ಅಲ್ಗು ಚೌಧರಿ ಮತ್ತು ಜುಮನ್ ಇಬ್ರು ನಾವಿಬ್ರು ಏನಿದ್ದೀವಿ, ಬೆಸ್ಟ್ ಫ್ರೆಂಡ್ಸ್ ಇದ್ದೀವಿ ಅಂತ ಅನ್ಕೊಂಡಿದ್ರು. ಆದ್ರೆ ಅಲ್ಗು ಚೌಧರಿ ಮಾತ್ರ ಏನು ನ್ಯಾಯಾಧೀಶನಾಗಿ ತನ್ನ ಫ್ರೆಂಡ್ ಅನ್ನು ನೋಡಲಿಲ್ಲ, ಅಲ್ಲಿ ನ್ಯಾಯವನ್ನೇ ನೋಡಿ ಸರಿಯಾದ ನಿರ್ಣಯವನ್ನೇ ಆತನು ಕೊನೆಗೆ ಕೊಡ್ತಾನೆ. ಆ ನಿರ್ಣಯ ಏನಂದ್ರೆ, ಜುಮನ್ ಏನ್ ಮಾಡ್ಬೇಕು ಅಂದ್ರೆ, ಆಂಟಿಗೆ ತನ್ನ ಪ್ರತಿ ತಿಂಗಳ ಮಾಸಿಕ ಹಣ ಕೊಟ್ಟರೆ ಸರಿ, ಇಲ್ಲದಿದ್ದರೆ ಆಂಟಿಯ ಒಂದು ಪ್ರಾಪರ್ಟಿ ಏನಿದೆ, ಆಕೆ ಆಸ್ತಿಯ ಪತ್ರಗಳೇನಿದೆ, ಅವಳಿಗೆ ತಿರುಗಿ ವಾಪಸ್ ಕೊಡ್ಬೇಕಂತ ಆ ದಿನದ ತೀರ್ಪು ತಾನು ಘೋಷಣೆಯನ್ನು ಮಾಡಿದ. ಅಲ್ಗು ಚೌಧರಿ ಘೋಷಣೆ ಮಾಡಿದ. ಇದು ನ್ಯಾಯಯುಕ್ತವಾದ ನಡೆದ ಒಂದು ನ್ಯಾಯಸಭೆ. ಆದರೆ ಇದು ನ್ಯಾಯ ತೀರ್ಪು ಆದ ನಂತರ ಆ ದಿನನೇ ಜುಮನ್ ಏನು ಅನ್ಕೊಂಡ, ಇವರು ನನ್ನ ಬೆಸ್ಟ್ ಫ್ರೆಂಡ್ ಆಗಿದ್ರು, ನನ್ನ ಪರ ವಹಿಸಿಲ್ಲ, ನನ್ನ ಕಡೆಯಾಗಿ ಇವ್ರು ಮಾತಾಡಲಿಲ್ಲ, ಇವನು ನನ್ನಿಂದ ಪ್ರತಿ ತಿಂಗಳ ಮಾಸಿಕ ದುಡ್ಡನ್ನು ಆಂಟಿಗೆ ಕೊಡ್ಬೇಕಂತ ಹೇಳಿದನಂದ್ರೆ, ಇದನ್ನು ನನ್ನ ಬೆಸ್ಟ್ ಫ್ರೆಂಡ್ ಅಲ್ಲ, ಇದನ್ನು ನನ್ನ ವೈರಿ ಅಂತ ಆದಿನ ತೀರ್ಮಾನ ಮಾಡಿಕೊಂಡು ಎಷ್ಟೋ ದಿವಸಗಳವರೆಗೆ ಅವರು ಅವರು ಇವರು ಭೇಟಿ ಆಗ್ತಾ ಇದ್ರು ಅಂತ ನಾವು ಕಳೆದ ಒಂದು ಪಾಠದಲ್ಲಿ ನೋಡಿದ್ದೇವೆ. ಹಾಗಾಗಿ ಏನನ್ಕೊಂಡ, ಇನ್ನೊಂದು ಸಲ ಸಮಯ ಬರಲಿ ಜುಮನ್ ಹೇಳ್ಕೊಡ್ತಾನೆ ಮನಸ್ಸಿನಲ್ಲಂತಾನೆ, ಬರಲಿ ಸಮಯ ಮಗನೇ, ಯಾವ ರೀತಿ ನೀ ನನಗೆ ಆಯ್ತು, ನನ್ನ ಪರವಾಗಿ ನೀನು ಬಯಸಲಿಲ್ಲ, ಸಮಯ ಬಂದಾಗ ನಾನು ಕೂಡ ನಿನ್ನ ಕಡೆ ಆಗಲ್ಲ, ಈ ಸೇರಿ ತೀರಿಸ್ಕೊಳ್ತೀನಿ ಅಂತ ಯಾರು ಜುಮನ್ ಶೇಖ್ ತನ್ನ ಮನಸ್ಸಿನಲ್ಲಿ ಅನ್ಕೊಂಡ. ನಿನ್ನ ಫ್ರೆಂಡ್ ಅಲ್ಲ, ಎನಿಮಿ ಅಂತ ಆ ದಿನ ಹಿಡಿದು ಆತನಿಗೆ ವೈರಿ ತನ ಕಾಣಲು ಪ್ರಾರಂಭಿಸಿದ. ಇಬ್ರು ಮಾತಾಡ್ತಾ ಇಲ್ಲ, ಇಬ್ರು ಸೇರ್ತಾ ಇಲ್ಲ, ಒಬ್ಬರೊಬ್ಬರಿಗೊಬ್ರು ಹೋಗ್ತಾ ಇಲ್ಲ, ಈ ಒಂದು ವೈರತ್ವ ಬೆಳೀತಾ ಬಂತು. ಮನಸ್ಸಿನಲ್ಲಿ ಸೇರಿ ತೆಗೆದುಕೊಳ್ಳುವ ಭಾವನೆ ಜುಮನ ಮನಸ್ಸಿನಲ್ಲಿ ಮೂಡಿತು. ಆದರೆ ಮಕ್ಕಳೇ, ಇಲ್ಲಿ ಅಲ್ಗು ಚೌಧರಿ ನ್ಯಾಯವನ್ನೇ ಹೇಳಿದ್ದಾನೆ ಹೊರತು ಫ್ರೆಂಡನ್ನು ನೋಡಲಿಲ್ಲ, ಅಥವಾ ಎನಿಮಿ ಆಗ್ತಾನಂತ ಕೂಡ ಅದನ್ನು ಅನ್ಕೊಳ್ಳಿಲ್ಲ. ಆದರೆ ಏನು ನ್ಯಾಯ ಇರಬೇಕು ಅದನ್ನು ಮಾತ್ರ ಇಲ್ಲಿ ಹೇಳಿದ್ದಾನೆ. ಹಾಗಾಗಿ ಇವರ ವೈರತ್ವ ಏನಾಯ್ತು, ಮುಂದೆ ಹೆಚ್ಚು ಬೆಳೀತಾನೆ ಬಂತು. ಜುಮನ್ ಹೇಳ್ಕೊಂಡ, ಮುಂದೆ ಸಮಯ ಬರಲಿ, ನಾನು ಕೂಡ ಬಿಡಲ್ಲ, ಸೇರಿ ತೆಗೆದೇ ತೆಗೆದುಕೊಳ್ತೀನಿ ಅಂತ ಇಲ್ಲಿ ಆತನು ಪ್ರಮಾಣ ಮಾಡಿಕೊಂಡ ತನ್ನ ಮನಸ್ಸಿನಲ್ಲಿ.
आग मुद्दे नम थर्ड पार्टी नोड़े जस्टिस बोसल थर्ड पार्ट नोड़ो मकड़े नोड़ो सेवेंथ पैराग्राफ नोड़ो शाले रीड सेवेंथ पैराग्राफ पेज 93 93 पुटली ಏಳನೇ ಚರಣವನ್ನು ನಾವು ನೋಡಿಕೊಳ್ಳೋಣ. ಡೇಸ್ ಪಾಸ್ಡ್ ಅಂಡ್ ಆಸ್ ಗಿಲ್ಲರ್ ವುಡ್ ಹ್ಯಾವ್ ಈಟನ್ ಅಲ್ಗುಚೋರಿ ವಾಸ್ ಇನ್ ಎ ಟೈಟ್ ಸ್ಪಾಟ್ ಹಿ ಸೋಲ್ಡ್ ಒನ್ ಆಫ್ ಹಿಸ್ ಬುಲಕ್ಸ್ ಟು ಸಂಜು ಸಾಹು ಅ ಕಾರ್ ಡ್ರೈವರ್ ಆಫ್ ದ ವಿಲೇಜ್ ದ ಅಂಡರ್ಸ್ಟ್ಯಾಂಡಿಂಗ್ ವಾಸ್ ದಟ್ ಸಾಹು ವುಡ್ ಪೇ ದ ಪ್ರೈಸ್ ಆಫ್ ದ ಬುಲಕ್ ಇನ್ ಎ ಮಂತ್ಸ್ ಟೈಮ್ ಇಟ್ ವುಡ್ ಹ್ಯಾಪನ್ ದಟ್ ದ ಬುಲಕ್ ಸೋಲ್ಡ್ ಬೈ ಅಲ್ಗು ಡೈಡ್ ವಿದಿನ್ ಅ ಮಂತ್ ಸೆವರಲ್ ಮಂತ್ಸ್ ಆಫ್ಟರ್ ದ ಡೆತ್ ಆಫ್ ದ bullocks in the eighth paragraph. Several months after the death of the bullocks, Algo reminded Sahu of the money he had not paid. I can't pay you a penny for the wretch place you sold me. He brought us nothing but ruin, Sahu said angrily. Algo decided to take the case to the panchayat. The panchayat was held under the old banyan tree. Algo stood up and said, The voice of the punch is the voice of God. Let Sahu nominate the head punch. I will abide by his decision. Sahu saw his chance and proposed the name of Juman. Algu's heart sank and he turned pale. Now I will explain the 7th and 8th paragraph, children. Days passed as Hillan would have it. Dinangale the Hage. ದಿನ ಕಳೆದ ಹಾಗೆ ಡೇಸ್ ಪಾಸ್ ಅದೃಶ್ಯ ಹೇಗಾಗ್ತದೆ ದುರಾದೃಷ್ಟವಶ ಇಲ್ಲ ದುರಾದೃಷ್ಟ ಅದೃಶ್ಯದಲ್ಲಿ ದುರಾದೃಷ್ಟ ಲಕ್ ಇಲ್ಲ ಆ ದುರಾದೃಷ್ಟವಶವಾಗಿ ಏನಾಗ್ತು ಅಂದ್ರೆ ಅಲ್ಗು ಚೌಧರಿ ವಾಸ್ ಇನ್ ಅ ಟೈಟ್ ಸ್ಪಾಟ್ ಅಲ್ಗು ಚೌಧರಿ ವಾಸ್ ಇನ್ ಅ ಟೈಟ್ ಸ್ಪಾಟ್ ಕಷ್ಟದ ದಿನಗಳಲ್ಲಿ ನಡೀತಾ ಇತ್ತು ಅದರ ಕುಟುಂಬ ಸ್ವಲ್ಪ ಕಷ್ಟಗಳನ್ನು ಅನುಭವಿಸ್ತಾ ಇತ್ತು ಟೈಟ್ ಸ್ಪಾಟ್ ಅಂತ ಹೇಳ್ತಾರೆ ಯಾರು ಅಲ್ಗು ಚೌಧರಿಯಲ್ಲಿ ವಾಸ್ ಇನ್ ಅ ಟೈಟ್ ಸ್ಪಾಟ್ ಹಿ ಸೋಲ್ಡ್ ಒನ್ ಆಫ್ ಹಿಸ್ ಬುಲಕ್ಸ್ ಟು ಸಂಜು ಸಾಹು ಯಾಕೆ ಸ್ವಲ್ಪ ಕಷ್ಟ ಆಗ್ತದೆ ಅಂತ ಹೇಳಿ ತನ್ನ ಮನೆಯಲ್ಲಿರುವ ಬುಲಕ್ಗಳು ಅಂದ್ರೆ ಬುಲಕ್ಸ್ ಎತ್ತುಗಳು ಹಳ್ಳಿಗಳಲ್ಲಿ ಎತ್ತುಗಳಿಂದ ಹೊಲಗಳನ್ನು ಉಳುವ ಕೆಲಸವನ್ನು ಮಾಡಿಸ್ತಾರೆ ಮಕ್ಕಳು ಆ ಎತ್ತುಗಳಲ್ಲಿ ಅವನ ಹತ್ರ ಇರುವ ಎತ್ತುಗಳಲ್ಲಿ ಒಂದು ಎತ್ತನ್ನು ಆ ಊರಿನ ಸಂಜು ಸಾಹುಗೆ ಮಾರುಬಿಡ್ತಾನೆ ಹಿ ಸೋಲ್ಡ್ ಒನ್ ಆಫ್ ಹಿಸ್ ಬುಲಕ್ಸ್ ಟು ಸಂಜು ಸಾಹು ಅ ಕಾರ್ ಡ್ರೈವರ್ ಆಫ್ ದ ವಿಲೇಜ್ ಆ ವಿಲೇಜ್ನ ಹಳ್ಳಿಯ ಅವರ ಹಳ್ಳಿಯಲ್ಲಿ ವಾಸವಾಗಿರುವ ಸಂಜು ಸಾಹು ಆತನ ಹತ್ರ ಒಂದು ಕಾಟ್ ಇತ್ತು ಕಾಟ್ ಅಂದ್ರೆ ಬಂಡಿ ಅಂತ ಹೇಳ್ತಾರೆ ಎತ್ತಿನ ಬಂಡಿ ಎತ್ತಿನ ಗಾಡಿ ಅಥವಾ ಎತ್ತಿನ ಬಂಡಿ ಅಂತ ಹೇಳ್ತಾರೆ ಈ ಎತ್ತಿನ ಬಂಡಿಯನ್ನು ನಡೆಸುವ ಕಾರ್ ಡ್ರೈವರ್ ಅಂದ್ರೆ ಎತ್ತಿನ ಬಂಡಿಯನ್ನು ನಡೆಸುವ ಕಾರ್ ಡ್ರೈವರ್ ಬಂಡಿಯ ಚಾಲಕ ಅಂತ ಕೂಡ ನಾವು ಹೇಳ್ತೇವೆ ಈ ಬಂಡಿಯ ಚಾಲಕನಾದಂತ ಸಂಜು ಸಾಹುಗೆ ತನ್ನ ಮನೆಯಲ್ಲಿ ಕಷ್ಟ ನಡೀತಿದೆ ಅಂತ ತಿಳಿದು ಅವನಲ್ಲಿರುವ ಒಂದು ಎತ್ತನ್ನು ಏನ್ ಮಾಡ್ತಾನೆ ಮಾರಿಬಿಡ್ತಾನೆ ಅವನಲ್ಲಿ ಎಷ್ಟು ಎತ್ತುಗಳೇ ಇತ್ತು ಆದ್ರೆ ಆ ಎತ್ತುಗಳಲ್ಲಿ ಒಂದು ಎತ್ತನ್ನು ಅದನ್ನೇನ್ ಮಾಡ್ದ ಆ ಊರಿನ ಎತ್ತು ಬಂಡಿ ನಡೆಸುವ ಸಂಜು ಸಾಹುಗೆ ಮಾರಿಬಿಡ್ತಾನೆ ಆ ಊರು ಬಿಡಿದಾಗ ಮಾರಿದಾಗ ಆ ಅವರಲ್ಲಿ ಕೂಡ ಒಂದು ಒಪ್ಪಂದ ಆಗಿತ್ತು ದ ಅಂಡರ್ಸ್ಟ್ಯಾಂಡಿಂಗ್ ವಾಸ್ ದಟ್ ಸಾಹು ಪೇ ದ ಪ್ರೈಸ್ ಆಫ್ ದ ಬುಲಕ್ ಇನ್ ದ ಮಂತ್ಸ್ ಟೈಮ್ ಸಾಹು ಅನ್ನೋ ಒಬ್ಬ ಎತ್ತಿನ ಬಂಡಿಯ ಚಾಲಕ ಆ ಎತ್ತನ್ನು ಕೊಡಬೇಕಾದ್ರೆ ಅವನತ್ರ ಸಂಪೂರ್ಣ ಹಣ ಇರಲಿಕ್ಕಿಲ್ಲ ಅದಕ್ಕೆ ಒಂದು ತಿಂಗಳ ಕಾಲಾವಕಾಶದಲ್ಲಿ ಎತ್ತಿನ ದುಡ್ಡನ್ನು ಮಾರಿದ ದುಡ್ಡನ್ನು ನೀವು ಕೊಡಬೇಕು ಅಂತ ಭರವಸೆಯಲ್ಲಿ ಒಪ್ಪಂದ ಆಯಿತು ಒಂದೇ ಸಲ ಕೊಡ್ಲಿಕ್ಕಾಗಿಲ್ಲ ಆದರೂ ಒಂದು ತಿಂಗಳ ಸಮಯದಲ್ಲಿ ನೀನು ಎತ್ತಿನ ಒಂದು ದುಡ್ಡನ್ನು ನನಗೆ ವಾಪಸ್ ಕೊಡಬೇಕು ಅಂತ ಆತನು ಅಲ್ಗು ಚೌಧರಿ ಸಂಜು ಸಾಹುಗೆ ಹೇಳ್ತಾರೆ ಇಟ್ ಸೋ ಹ್ಯಾಪೆಂಡ್ ದಟ್ ದ ಬುಲಕ್ ಸೋಲ್ಡ್ ಬೈ ಅಲ್ಗು ಡೈಡ್ ವಿದಿನ್ ಎ ಮಂತ್ ನೋಡಿ ಮಕ್ಕಳೆ ಒಂದು ತಿಂಗಳ ಒಳಗಾಗಿ ಎತ್ತಿನ ದುಡ್ಡನ್ನು ಅಲ್ಗು ಚೌಧರಿಗೆ ಕೊಡಬೇಕು ಆದರೆ ಅದೇ ಒಂದು ತಿಂಗಳ ಒಳಗಾಗಿ ಈ ಅಲ್ಗು ಚೌಧರಿ ಮಾರಿದಂತಹ ಎತ್ತು ಸಂಜು ಸಾಹುನಲ್ಲಿ ಹೋಗಿ ಒಂದು ತಿಂಗಳ ಒಳಗಾಗಿ
ಆಗುತ್ತೆ ಏನಾಯ್ತು ಸಂತೋಷ್ ದ ಬುಲಕ್ ಡೈಡ್ ವಿದ್ ಇನ್ ಅ ಮಂತ್ ದ ಬುಲಕ್ ಡೈಡ್ ವಿದ್ ಇನ್ ಅ ಮಂತ್ ಒಂದು ತಿಂಗಳೊಳಗಾಗಿ ಆ ಎತ್ತು ಸತ್ತೋಯ್ತು ಸೆವೆರಲ್ ಮಂತ್ಸ್ ಆಫ್ಟರ್ ದ ಡೆತ್ ಆಫ್ ದ ಬುಲಕ್ ಹಲವು ತಿಂಗಳ ನಂತರ ಎತ್ತು ಸತ್ತು ಹಲವು ತಿಂಗಳ ನಂತರ ಅಲ್ಲೂ ರಿಮೈಂಡೆಡ್ ಸಾಹು ಆಫ್ ದ ಮನಿ ಹಿ ಹ್ಯಾಸ್ ನಾಟ್ ಎಟ್ ಪೇಡ್ ಅಲ್ಲೂ ಏನ್ ಮಾಡ್ದ ಸಾಹು ಯಾಕೋ ನೀನು ಎತ್ತು ಕೊಂಡ್ಕೊಂಡಿದ್ದಿ ಆ ಎತ್ತು ಕೊಂಡ್ಕೊಂಡಿದ್ದು ಪ್ರಾಮಿಸ್ ಏನಾಗಿತ್ತು ಒಂದು ತಿಂಗಳೊಳಗಾಗಿ ಕೊಡ್ಬೇಕಂದಿದ್ದಲ್ಲ ಅದು ಯಾಕೋ ಇನ್ನು ಬರ್ಲಿಲ್ಲಪ್ಪ ನೋಡು ನೆನಪು ಇಟ್ಕೋ ಅಂತ ಹೇಳಿದ್ವಿ ರಿಮೈಂಡೆಡ್ ಗುಟ್ಟಿಂಗ್ ಮೈಂಡ್ ನೆನಪು ಮಾಡಿ ಏನಂತ ನೆನ್ ಮಾಡಿದ ನಿಮ್ದು ಎತ್ತು ಕೊಂಡ್ಕೊಂಡಿದ್ದ ಹಣ ಇನ್ನ ಬಂದಿಲ್ಲಪ್ಪ ಅಂತ ಹೇಳಿದ ಈ ರಿಮೈಂಡೆಡ್ ಸಾವು ಬಟ್ ವಾಟ್ ಸಾವು ವಿಲ್ ಡೂ ನೌ ಯು ಸಿ ಹಿಯರ್ ಹಿ ಸೆಡ್ ಐ ಕಾನ್ ಪೇ ಯು ಮನಿ ಐ ಕಾನ್ ಪೇ ಯು ಮನಿ ಒಂದು ನಯ ಪೈಸ ಪೆನಿ ಅಂದ್ರೆ ಒಂದು ನಯ ನಯ ಪೈಸ ಐ ಕಾನ್ ಪೇ ಯು ಮನಿ ಫಾರ್ ದ ಬ್ರಿಡ್ಜ್ ಪೀಸ್ ಯು ಸೋಲ್ಡ್ ಮೀ ನೀನು ನನಗೆ ಮಾರಿದ ಬ್ರಿಡ್ಜ್ ಪೀಸ್ ಬ್ರಿಡ್ಜ್ ಪೀಸ್ ಇಸ್ ಎಕ್ಸ್ಟ್ರೀಮ್ಲಿ ಅನಾಮಿ ಆನ್ ಅನಿಮಲ್ ಬ್ರಿಡ್ಜ್ ಮೀನ್ಸ್ ಆನ್ ಅನಿಮಲ್ ನೀನು ನನಗೆ ಬಹಳ ಏನು ಕಾಯಿಲೆಯಿಂದ ಕೂಡಿದಂತಹ ಎತ್ತನ್ನು ನನಗೆ ನೀನು ಏನ್ ಮಾಡಿದಿ ಮಾರಿಬಿಟ್ಟಿದ್ದಿ ಅದಕ್ಕೆ ನಯಾ ಪೈಸ ಕೂಡ ನಾನು ನಿನಗೆ ಕೊಡೋದಿಲ್ಲ ಅಂತ ಹೇಳ್ತಾನೆ ಹಿ ಬ್ರಾಟ್ ಅಸ್ ನಥಿಂಗ್ ಬಟ್ ವಿ ಅದು ನನಗೆ ಏನು ಕೊಂಡ್ಕೊಂಡು ನನಗೆ ಏನು ಲಾಭ ಕೊಡಲಿಲ್ಲ ಅದ್ರ ಬದಲಾಗಿ ಏನಾಗಿದೆ ನನಗೆ ಹಾಳು ಮಾಡಿಬಿಟ್ಟಿದೆ ಅದು ಸಂಪೂರ್ಣ ನಷ್ಟ ಮಾಡಿಬಿಟ್ಟಿದೆ ಅದು ಏನಂದ್ರೆ ಸಂಪೂರ್ಣ ಹಾಳು ಅಥವಾ ನಷ್ಟ ಆಗಿಬಿಟ್ಟಿದೆ ಅದು ಕೊಂಡ್ಕೊಂಡು ನಾನು ಏನು ಲಾಭ ಪಡಲಿಲ್ಲ ಅದ್ರ ಬದಲಾಗಿ ನಷ್ಟಕ್ಕೆ ಒಳಗಾಗಿದ್ದೇನೆ ಅಂತ ಕೋಪದಿಂದ ಸಾಹು ಅಲ್ಗು ಚೌಧರಿ ಅಂತ ಹೇಳ್ತಾನೆ ಆಗ ಅಲ್ಗು ಡಿಸೈಡೆಡ್ ಟು ಟೇಕ್ ದ ಕೇಸ್ ಟು ದ ಪಂಚಾಯತ್ ಯಾವಾಗ ಸಂಜು ಸಾಹು ಇಷ್ಟೊಂದು ಸ್ಥಿತಿಯಲ್ಲಿ ಹೇಳ್ತಾನೆ ಅಂದ್ರೆ ಇವ್ರು ನನಗೆ ದುಡ್ಡು ಕೊಡಲ್ಲ ಅಂತ ಅರ್ಥ ಆಯ್ತ್ರಿ ಅಷ್ಟು ಕೋಪದಿಂದ ಹೇಳ್ತಾನೆ ನನಗೆ ದುಡ್ಡು ಕೊಡಲ್ಲ ಅದು ನನಗೇನು ಲಾಭ ಕೊಡಲಿಲ್ಲ ಅದ್ರ ಬದಲಾಗಿ ನನಗೆ ನಷ್ಟವೇ ತಂದಿದೆ ಅಂತ ಹೇಳ್ತಾಗ ಅದನ್ನೇನ್ ಮಾಡ್ತಾನೆ ಇವ್ನು ಯಾಕೋ ನನಗೆ ದುಡ್ಡು ಕೊಡಲ್ಲ ಅದಕ್ಕೆ ನಾನು ಎಲ್ಲಿ ಹೋಗ್ತೀನಿ ಪಂಚಾಯತ್ ಹತ್ರ ಹೋಗ್ಬೇಕು ಅಂತ ಅದನ್ನೇನ್ ಮಾಡ್ತಾನೋ ಅಲ್ಗು ಡಿಸೈಡೆಡ್ ಟು ಟೇಕ್ ದ ಕೇಸ್ ಟು ದ ಪಂಚಾಯತ್ ಅಲ್ಗು ದಟ್ ಲೆಟ್ ದೇರ್ ಬಿ ಡಿಸೈಡೆಡ್ ಆಗಲೇ ಕೂಡಲೇ ಅದನ್ನೇನ್ ಮಾಡಿದ ನಾನು ಈಗ ಈ ಕೇಸನ್ನು ನಾನು ಪಂಚಾಯತ್ ಕಟ್ಟೆಗೆ ಒಯ್ಯಬೇಕು ಅಲ್ಲೇ ನನಗೆ ನ್ಯಾಯ ಸಿಗ್ತದೆ ಅಂತ ಅಲ್ಗು ಚೌಧರಿ ತೀರ್ಮಾನ ಮಾಡಿಕೊಂಡಿದ್ದ ಅದೇ ತರಹ ಮೊದಲು ಯಾವಾಗ ಜುಮ್ಮನ್ ಆಂಟಿ ಮತ್ತು ಜುಮ್ಮನ್ನ ಒಂದು ಸಮಸ್ಯೆ ನಡೆಯುವಾಗ ಆದಂತಹ ಆ ಬ್ಯಾನಿಯನ್ ಟ್ರೀ ದ ಓಲ್ಡ್ ಬ್ಯಾನಿಯನ್ ಟ್ರೀ ಅದೇ ಆಲದ ಮರದ ಕೆಳಗಿರುವ ಕಟ್ಟೆಯ ಮೇಲೆ ಮತ್ತೆ ಪಂಚಾಯತಿ ಸೇರಿಸಲಾಯಿತು ಪಂಚರು ಮೇಲೆ ಕೂತ್ಕೊಂಡು ಜನ ಸಮೂಹ ಸೇರಿಕೊಂಡಿತ್ತು ದ ಪಂಚಾಯತ್ ವಾಸ್ ಹೆಡ್ ಅಂಡರ್ ದ ಓಲ್ಡ್ ಬ್ಯಾನಿಯನ್ ಟ್ರೀ ಅದೇ ಆಲದ ಮರದ ಹಳೆಯ ಆಲದ ಮರದ ಕೆಳಗೆ ಅಲ್ಲಿ ಪಂಚಾಯತಿ ಸೇರಿಸಲಾಯಿತು ಅಲ್ಗು ಸ್ಟುಡ್ ಅಪ್ ಅಂಡ್ ಸೆಡ್ ಅಲ್ಗು ಈಗ ಎದ್ದು ನಿಂತ್ಕೊಂಡು ಹೇಳ್ತಾರೆ ದೂರು ಸಲ್ಲಿಸಿದರೆ ಯಾರೇ ಅಲ್ಗುನೇ ಅಲ್ಗು ಎದ್ದು ನಿಂತ್ಕೊಂಡು ಹೇಳ್ದ ಏನಂದ್ರೆ ಅಲ್ಗು ಅಲ್ಗು ಡಿಸೈಡೆಡ್ ಟು ಟೇಕ್ ದ ಕೇಸ್ ಟು ದ ಪಂಚಾಯತ್ ದ ಪಂಚಾಯತ್ ವಾಸ್ ಹೆಡ್ ಅಂಡರ್ ದ ಓಲ್ಡ್ ಬ್ಯಾನಿಯನ್ ಟ್ರೀ ಅಲ್ಗು ಸ್ಟುಡ್ ಅಪ್ ಅಂಡ್ ಸೆಡ್ ಅಲ್ಗು ಸ್ಟುಡ್ ಅಪ್ ಸ್ಟ್ಯಾಂಡ್ ನಿಂತ್ಕೋ ಸ್ಟುಡ್ ಅಪ್ ನಿಂತಿಕೊಂಡ ಹಿ ಸ್ಟುಡ್ ಅಪ್ ಅಂಡ್ ಸೆಡ್ ದ ವಾಯ್ಸ್ ಆಫ್ ದ ಪಂಚ್ ಇಸ್ ದ ವಾಯ್ಸ್ ಆಫ್ ಗಾಡ್ ದ ವಾಯ್ಸ್ ಆಫ್ ದ ಪಂಚ್ ಇಸ್ ದ ವಾಯ್ಸ್ ಆಫ್ ಗಾಡ್ ಅಂದ್ರೆ ಪಂಚರ ವಾಣಿಯೇ ದೇವರ ವಾಣಿ ಅಲ್ಗು ಎದ್ದು ನಿಂತ್ಕೊಂಡು ಹೇಳ್ತಾನೆ ಪಂಚರ ವಾಣಿಯೇ ದೇವರ ವಾಣಿ ದಿ ಸೇಮ್ ಡೈಲಾಗ್ ನಾವು ಎಲ್ಲಿ ಕೇಳಿದ್ದೀವಿ ಅಲ್ಗು ಜುಮನ್ ಶೇಖ್ ಮಗು ಆಂಟಿ ಸಮಸ್ಯೆ ನಡೆಯುವಾಗ ಪಂಚಾಯತಿ ಸೇರಿದಾಗ ಇದೇ ಶಬ್ದವನ್ನು ಇದೇ ವಾಕ್ಯವನ್ನು ನಾವು ಕೇಳಿದ್ದೇವೆ ಏನಂತೆ ದ ಪಂಚ್ ದ ವಾಯ್ಸ್ ಆಫ್ ದ ಪಂಚ್ ಇಸ್ ದ ವಾಯ್ಸ್ ಆಫ್ ಗಾಡ್ ಅಂತ ಲೆಟ್ಸ್ ಆಲ್ ನಾಮಿನೇಟ್ ದ ಹೆಡ್ ಪಂಚ್ ಆವಾಗ ಜುಮನ್ ಹೇಳಿದ ಈಗ ಯಾರು ಹೇಳ್ತಿದ್ದಾರೆ ಅಲ್ಗು ಚೌಧರಿ ಹೇಳ್ತಿದ್ದಾನೆ ಏನಂತೆ ಲೆಟ್ ಜುಮನ್ ನಾಮಿನೇಟ್ ದ ಹೆಡ್ ಪಂಚ್ ಈಗ ಜುಮನ್ ಯಾರು ಹೆಡ್ ಪಂಚ್ ಅಂತ ಆರಿಸ್ಕೊಳ್ತಾರೋ ಅವರನ್ನು ಅದನ್ನು ಆರಿಸಿಕೊಳ್ಳಲಿ ಐ ವಿಲ್ ಅಬೈಡ್ ಬೈ ಹಿಸ್ ಡಿಸಿಷನ್ ಐ ವಿಲ್ ಅಬೈಡ್ ಮೀನ್ಸ್ ಐ ವಿಲ್ ಆಕ್ಸೆಪ್ಟ್ ಹಿಸ್ ಡಿಸಿಷನ್ ಡಿಸಿಷನ್ ಅಂದರೆ ಆತನ ತೀರ್ಮಾನವನ್ನು ನಾನು ಸ್ವೀಕಾರ ಮಾಡುತ್ತೇನೆ ಅಂತ ಯಾರು ಹೇಳ್ತಾರೆ ಅಲ್ಗು ಚೌಧರಿ ಹೇಳ್ತಾರೆ
Sahu saw his chance and proposed the name of Jhumar. Sahu saw his chance. Ide bande avakasha. Chance andre avakasha. Sahuge gottu Jhumar Sheikh mattu Albu Chaudhary ibbaru friends anta. Adre ige enagide avara ibbaru madhyadalli vairatva prarambhavagide. Ide avakashavannu nanu upayogisukobeku anta heli age en maadtane nodri Sahuge heltane. ಯಾವಾಗ ಅಲ್ಲು ಚೌಧರಿ ಸಾವುಗೆ ಹೇಳ್ತಾನೆ ನಿಮ್ಗೆ ಹೆಣ್ಣು ಬಂತಂತ ಯಾವಾಗ ಆರಿಸ್ಕೊಳ್ತೇವೋ ಅದನ್ನು ನಾನು ಒಪ್ಪಿಕೊಳ್ತೇನೆ ಅಂತ ಅಲ್ಲು ಚೌಧರಿ ಹೇಳಿದ ತಕ್ಷಣ ಸಾಹು ತಲೆಯಲ್ಲಿ ಏನಾಯ್ತ್ರಿ ಒಂದೇ ಸಲ ಹೊಳೆಯಿತು. ಜುಮನ್ ಮತ್ತು ಅಲ್ಲು ಚೌಧರಿ ಇಬ್ರು ಬೇರೆ ಬೇರೆ ಆಗಿದ್ದಾರೆ, ಇಲ್ಲಿ ಫ್ರೆಂಡ್ಸ್ ಅಲ್ಲ, ಇಲ್ಲಿ ವೈದ್ಯ ಆಗಿದ್ದಾರೆ. ಹಾಗಾದ್ರೆ ಅಲ್ಲು ಚೌಧರಿಯ ವೈದ್ಯ ಆದಂತಹ ಜುಮನನ್ನೇ ನಾನು ಏನ್ ಮಾಡ್ಬೇಕು ಹೆಣ್ಣು ಪಂಚ ಅಂತ ಆರಿಸ್ಕೊಳ್ಬೇಕು ಅಂತ ಅದನ್ನು ತೀರ್ಮಾನ ಮಾಡಿ ಇದೇ ಒಳ್ಳೆ ಅವಕಾಶ. Sahu saw his chance and proposed the name of Jhumar. Adhe avakasha, suvarna avakasha anta tilidu adanu he proposed, he suggested the name of Jhumar. Adanu Jhumar nene nanna ondu head punch anta nanu aaskoltene anta adanu heltane. Sahu saw his chance and proposed the name of Jhumar. When he proposed the name of Jhumar, Sahu felt very hurt. How did he reacted here, you see, children? Albu's heart sank and he turned pale. Yavaga Sahu nanu Jhumanne nanna hempanchantana narisikoltene anta heltano aga enagutade Albu Chaudhary kusidu bidda. He sank down. He said his heart sank and he turned pale. Avana hrudaya kusidu bittu. ಕುಸಿದು ಬಿತ್ತು ಅಂದರೆ ಅದರಲ್ಲಿ ತುಂಬ ಹರ್ಟ್ ಆಯಿತು. ಯಾಕಂದರೆ ಆತನ ವೈರಿ ಆದಂತಹ, ಈಗ ಪ್ರೆಸೆಂಟ್ ವೈರಿ ಆದಂತಹ ಜುಮನನ್ನೇ ಆತನು ಆರಿಸಿಕೊಳ್ತಿದ್ದಾನೆ. ಸಾವು ಜುಮನನ್ನೇ ನಾನು ಹೆಡ್ಬಂಚ್ ಅಂತ ಆರಿಸ್ಕೊಳ್ತಿದ್ದಾನಲ್ಲ, ಇದು ಆತನಿಗೆ ತುಂಬಾನೇ ಏನಾಯಿತು, ನಡಗಿಸಿಬಿಟ್ಟಿತ್ತು. ಆ್ಯಂಡ್ ಹಿ ಟರ್ನ್ಡ್ ಪೇಲ್, ಆತನು ಏನಾಗಿಬಿಟ್ಟ, ಬೆಚ್ಚು ಬಿದ್ದ. ಹಿ ಟರ್ನ್ಡ್ ಪೇಲ್ ಅಂದರೆ ಒಂದು ಕ್ಷಣ ಆತನ ಉಸಿರು ನಿಂತು ಹೋದಾಗೆ ಆಯಿತು ಅಂತ ಈ ಒಂದು ಇದರಲ್ಲಿ ನಾವು ನೋಡ್ತೇವೆ. ಮುಂದೇನಂತ ನಾವು ನೋಡೋಣ ಮಕ್ಕಳಿಗೆ. ಥ್ಯಾಂಕ್ ಯು.